ಅಧಿಕಾರಕ್ಕಾಗಿ ರಾಜಕೀಯ ಪಕ್ಷಗಳು ಯಾವ ಮಟ್ಟಕ್ಕೆ ಬೇಕಿದ್ರೂ ಇಳಿಯೋದಕ್ಕೆ ರೆಡಿ ಇರ್ತವೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬಿಬಿಎಂಪಿ ಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಾಡಿದ ರಾಜಕೀಯ ಆಟ. ಅಧಿಕಾರಕ್ಕಾಗಿ ಅಡ್ಡದಾರಿ ಹಿಡಿದ ಕಾಂಗ್ರೆಸ್ನ ನಡವಳಿಕೆ ಏನು ಅನ್ನೋದು ಎಕ್ಸ್ಪೋಸ್ ಆಗಿದೆ. ಮೇಯರ್ ಚುನಾವಣೆಗಾಗಿ ಅಡ್ಡದಾರಿ ಹಿಡಿದ ಕಾಂಗ್ರೆಸ್, 8 ಶಾಸಕರು ನೀಡಿದ ತಪ್ಪು ಮಾಹಿತಿ ಸಾಬೀತು. ಹೌದು, ಬಿಬಿಎಂಪಿ ಎಲೆಕ್ಷನ್ನಲ್ಲಿ ಸೋತು ಸುಣ್ಣವಾದರೂ ಅಧಿಕಾರ ಹಿಡಿಯೋದಕ್ಕೆ ಕಾಂಗ್ರೆಸ್ ಪಕ್ಷ ಜೆಡಿಎಸ್ ಜೊತೆ ಕೈಜೋಡಿಸಿತ್ತು. ಕೆಎಂಸಿ ಕಾಯ್ದೆ ಪ್ರಕಾರ ಬೆಂಗಳೂರಿನ ಜನಪ್ರತಿನಿಧಿಗಳಿಗೂ ಬಿಬಿಎಂಪಿ ಮೇಯರ್ ಚುನಾವಣೆಯಲ್ಲಿ ಮತ ಹಾಕೋ ಅಧಿಕಾರ ಇದೆ. ಇದನ್ನೇ ನೆಪವಾಗಿಸಿಕೊಂಡ ಕಾಂಗ್ರೆಸ್ ಪಕ್ಷ ವಿಧಾನ ಪರಿಷತ್ ಸದಸ್ಯರನ್ನ ಬೆಂಗಳೂರು ಅಡ್ರೆಸ್ ನೀಡಿ ಮತದಾರರ ಪಟ್ಟಿಗೆ ಸೇರಿಸಿತ್ತು. ಆದರೆ ಇಷ್ಟೆಲ್ಲ ಆದರೂ ಸೀಟು ಕಡಿಮೆಯಾಗಿತ್ತು. ಕೊನೆಗೆ ಮತ್ತಷ್ಟು ಪರಿಷತ್ ಸದಸ್ಯರನ್ನ ಬೆಂಗಳೂರು ನಿವಾಸಿಗಳು ಅಂತ ಮತದಾರರ ಪಟ್ಟಿಗೆ ಸೇರಿಸಿದ ಕಾಂಗ್ರೆಸ್ನ ನಡವಳಿಕೆ ಈಗ ಎಕ್ಸ್ಪೋಸ್ ಆಗಿದೆ. ಬಿಬಿಎಂಪಿ ವಿರೋಧ ಪಕ್ಷದ ನಾಯಕ ಪದ್ಮನಾಭರೆಡ್ಡಿ ನೀಡಿದ್ದ ದೂರನ್ನ ಆಧರಿಸಿ ಚುನಾವಣಾ ಆಯೋಗ ಬಿಬಿಎಂಪಿ ಆಯುಕ್ತರಿಗೆ ಮಾಹಿತಿ ಕೇಳಿತ್ತು. ಇದರ ಪ್ರಕಾರ ತನಿಖೆ ನಡೆಸಿರುವ ಬಿಬಿಎಂಪಿ ಆಯುಕ್ತರು ಚುನಾವಣಾ ಆಯೋಗಕ್ಕೆ ವರದಿ ಸಲ್ಲಿಸಿದ್ದಾರೆ. ಇದರಲ್ಲಿ 8 ಜನ ವಿಧಾನ ಪರಿಷತ್ ಸದಸ್ಯರು ಮತದಾರರ ಪಟ್ಟಿಗೆ ಹೆಸರು ಸೇರಿಸಲು ತಪ್ಪು ಮಾಹಿತಿ ನೀಡಿದ್ದು ಸಾಬೀತಾಗಿದೆ. ಟಿಎಡಿಎಗೆ ತವರು ಜಿಲ್ಲೆಯ ಅಡ್ರೆಸ್ ಕೊಡ್ತಾರೆ, ಮತದಾನಕ್ಕೆ ಮಾತ್ರ ಬೆಂಗಳೂರಿನ ವಿಳಾಸ ನೀಡುತ್ತಾರೆ. ಹೌದು, ಬಿಬಿಎಂಪಿ ಮೇಯರ್ ಚುನಾವಣೆಗಾಗಿ ಕಾಂಗ್ರೆಸ್ನ 6 ಜನ ಹಾಗೂ ಜೆಡಿಎಸ್ನ 2 ವಿಧಾನ ಪರಿಷತ್ ಸದಸ್ಯರು ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡಿಕೊಂಡಿದ್ದರು. ಆದರೆ ವಿಧಾನ ಪರಿಷತ್ ಸದಸ್ಯರಿಗೆ ನೀಡುವ ಟಿಎಡಿಎ ವಿಚಾರದಲ್ಲಿ ಮಾತ್ರ ತಮ್ಮ ತವರು ಜಿಲ್ಲೆಯ ಅಡ್ರೆಸ್ ನೀಡಿ ಭತ್ಯೆಗಳನ್ನು ಪಡಿತಾ ಇದ್ರು. ಇದನ್ನು ಪರಿಗಣಿಸಿದ ಬಿಬಿಎಂಪಿ ಆಯುಕ್ತ ಮಂಜುನಾಥ್ ಪ್ರಸಾದ್ ವಿಧಾನ ಪರಿಷತ್ ಸದಸ್ಯರು ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಚುನಾವಣಾ ಆಯೋಗಕ್ಕೆ ವರದಿ ಸಲ್ಲಿಸಿದ್ದಾರೆ. ಅದರಲ್ಲೂ ಸಿದ್ದರಾಮಯ್ಯ ಸಂಪುಟ ವಿಸ್ತರಣೆಯ ವೇಳೆ ಸಚಿವರಾಗುವವರ ಪಟ್ಟಿಯಲ್ಲಿರುವ ಆರ್ಬಿ ತಿಮ್ಮಾಪುರ್ ಕೂಡ ತಪ್ಪು ಮಾಹಿತಿ ನೀಡಿರುವುದು ಸಾಬೀತಾಗಿದೆ. ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯ ಸದ್ಯ ಮಂತ್ರಿಯಾಗುವ ಹೊಸ್ತಿಲಲ್ಲಿ ನಿಂತಿರುವ ಆರ್ಬಿ ತಿಮ್ಮಾಪುರ್ ಟಿಎಡಿಎ ಪಡೆಯಲು ಬಾಗಲಕೋಟೆಯ ವಿಳಾಸ ನೀಡಿದ್ದಾರೆ. ಮತದಾರರ ಪಟ್ಟಿಗೆ ಸೇರಿಸುವ ಉದ್ದೇಶದಿಂದ ಬೆಂಗಳೂರು ವಿಳಾಸ ನೀಡಿದ್ದಾರೆ. ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಲು ತಪ್ಪು ಮಾಹಿತಿ ನೀಡಿದ್ದು ಸಾಬೀತಾಗಿದೆ. ಮತದಾರರ ಪಟ್ಟಿಯಿಂದ ಹೆಸರು ತೆಗೆಯಲು ಫಾರ್ಮ್ 7 ಜನವರಿಯಲ್ಲಿ ನೀಡಿದ್ದಾರೆ ಮತ್ತು ಕೇವಲ 3 ದಿನದಲ್ಲಿ ಮತದಾರರ ಪಟ್ಟಿಯಿಂದ ಹೆಸರು ತೆಗೆಯಲಾಗಿದೆ ಅಂತ ಬಿಬಿಎಂಪಿ ಆಯುಕ್ತರು ವರದಿ ನೀಡಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯಲು ಯಾವ ರೀತಿಯಲ್ಲಿ ಅಡ್ಡ ಮಾರ್ಗ ಹಿಡಿದಿತ್ತು ಅನ್ನೋದು ಸ್ಪಷ್ಟವಾಗಿದೆ. ಇದರ ಜೊತೆಗೆ ತಪ್ಪು ಮಾಹಿತಿ ನೀಡಿದ ಆರ್ಬಿ ತಿಮ್ಮಾಪುರ್ ಅವರನ್ನ ಈಗ ಮಂತ್ರಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಚುನಾವಣಾ ಆಯೋಗ ತಪ್ಪು ಮಾಹಿತಿ ನೀಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡರೆ ಮಾತ್ರ ಮುಂದೆ ಅಧಿಕಾರ ಹಿಡಿಯಲು ಈ ರೀತಿಯ ಅಡ್ಡದಾರಿ ಹಿಡಿಯುವವರನ್ನ ತಡೆಯೋದಕ್ಕೆ ಸಾಧ್ಯ. ಬೆಂಗಳೂರಿನಿಂದ ಕಿರಣ್ ಹನಿಯಡ್ಕ, ಸುವರ್ಣ ನ್ಯೂಸ್.